ಐಸ್ ಕ್ರೀಮ್ ಮಾಡಕ್ಕೆ ಐಸ್ ಕ್ರೀಮ್ ಮಿಷಿನ್ ಬೇಡ ಕಣ್ರಿ, ಕ್ರೀಮುನು ಬೇಡ, ಈವನ್ ಸಕ್ಕರೆ ಕೂಡ ಬೇಡ. ಇದಕ್ಕೆ ಏನೇನ್ ಬೇಕು ಅಂದ್ರೆ ಮೂರೇ ಮೂರ್ ಐಟಮ್, ಫ್ರೋಜನ್ ಮ್ಯಾಂಗೋ, ಫ್ರೋಜನ್ ಮೊಸರು ಮತ್ತೆ ಹನಿ. ನೀವು ಇವತ್ತು ಐಸ್ ಕ್ರೀಮ್ ಮಾಡಕ್ ಡಿಸೈಡ್ ಮಾಡಿದೀರಾ ಅಂದ್ರೆ ಹಿಂದಿನ ದಿನ ರಾತ್ರಿನೇ ಕಟ್ ಮಾಡಿರೋ ಮ್ಯಾಂಗೋ ಹಾಗೂ ಕಾಲಿಟ್ರು ಮೊಸರನ್ನ ರೆಫ್ರಿಜಿರೇಟರ್ ಅಲ್ಲಿ ಫ್ರೀಜ್ ಮಾಡಕ್ ಇಡಬೇಕು. ಬೆಳಗ್ಗೆ ಆಗಿದೆ ಕಣ್ರಿ, ಇವಾಗ ಐಸ್ ಕ್ರೀಮ್ ಮಾಡೋ ಸಮಯ ಆಯ್ತು. ಇವಾಗ ಫ್ರೀಜರ್ ಅಲ್ಲಿ ಇಟ್ಟಿದಿರಲ್ಲ ಮ್ಯಾಂಗೋ ಮತ್ತೆ ಕರ್ಡ್ ನ, ಅದನ್ನ ಎತ್ಕೊಂಡು ಮಿಕ್ಸಿ ಜಾರ್ ಒಳಗೆ ಹಾಕೊಳ್ಳಿ. ಆಮೇಲೆ ಟೇಸ್ಟ್ ತಕ್ಕಂತ ಹನಿನೂ ಹಾಕೊಳ್ಳಿ. ಈಗ ಅದಕ್ಕೆ ಸ್ವಲ್ಪ ಫ್ರೆಶ್ನೆಸ್ ಕೊಡಕ್ಕೆ ಅಂತ ಫ್ರೆಶ್ ಆಗಿ ಸ್ಲೈಸ್ ಮಾಡ್ಕೊಳೋ ಮ್ಯಾಂಗೋ ಸ್ಲೈಸ್ ನು ಹಾಕೊಳ್ಳಿ. ಹೆಂಗೆ ನಮ್ಮನೆ ಮಿಕ್ಸಿ ಫುಲ್ ಸೌಂಡ್ ಅಲ್ಲ ಇದು ಕಣ್ರಿ, ಇದು ನಮಗ್ ಬೇಕಾಗಿರೋ ಕನ್ಸಿಸ್ಟೆನ್ಸಿ ಅಂದ್ರೆ ನೋಡಿದ್ರಾ ಎಷ್ಟು ಕ್ರೀಮಿಯಾಗಿ ಬಂದಿದೆ. ಕ್ರೀಮೇ ಹಾಕಿಲ್ಲ ಆದ್ರೂ ಎಷ್ಟು ನೋಡಿ ಕ್ರೀಮ್ ಕ್ರೀಮ್ ಭರಿತವಾಗಿದೆ. ಈಗ ಗೊತ್ತಲ್ಲ, ಐಸ್ ಕ್ರೀಮ್ ನ ಬಟ್ಲಿಗೆ ಹಾಕೊಳ್ಳಿ, ಅದ್ರ ಮೇಲೆ ಫ್ರೆಶ್ ಆಗಿ ಸ್ಲೈಸ್ ಮಾಡಿರುವಂತ ಮ್ಯಾಂಗೋ ನ ಗಾರ್ನಿಶ್ ಹಾಕೊಳ್ಳಿ. ಗಾರ್ನಿಶ್ ಅಷ್ಟೇ ಅಲ್ಲ, ಕ್ರೀಮ್ ಮಧ್ಯ ಅಲ್ಲೊಂದು ಇಲ್ಲೊಂದು ಮ್ಯಾಂಗೋ ಸ್ಲೈಸ್ ಸಿಕ್ತಿದ್ರೆ ಆಹಾ ಅದು ಮಜಾನೇ ಬೇರೆ ಕಣ್ರಿ. ಎಲ್ಲೆಲ್ಲಿಂದ ಐಸ್ ಕ್ರೀಮ್ ತರಿಸಬಹುದು ನೀವೇ ಮನೇಲಿ ಮಾಡ್ಕೊಡ್ರಿ, ತಕ್ಷಣನೇ ತಿನ್ನಿ, ಇಲ್ಲಾಂದ್ರೆ ಫ್ರಿಜ್ ಅಲ್ಲಿ ಇಟ್ಕೊಂಡು ಒಂದ್ ವಾರದವರೆಗೂ ತಿನ್ನಿ. ಯಾರು ಬೇಡ ಅಂದಿದ್ದು? ಓಹೋ, ನಿಮ್ದು ಬರೀ ನೋಡೋದು ಅಷ್ಟೇನಾ? ಲೈಕು ಮಾಡಿ, ಶೇರು ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಬೆಲ್ ಐಕಾನ್ ಇದೆಯಲ್ಲ ಅದನ್ನು ಒತ್ತಿ.